ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ರಾಜಾದಿರಾಜನಾದ ಪ್ರಾಣ ಕೊಟ್ಟು ಮರಣ ಗೆದ್ದು ನಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡಿದ ಏಕದೇವರಾದ ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಆ ಆತ್ಮಸ್ವರೂಪನಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ಅಂಶ ಪ್ರಿಯರೇ, ಆತನಿಗೆ ವಿಧೇಯರಾಗಬೇಕು. ದೇವರು ದೇವಕುಮಾರನಾದ ಆತನಿಗೆ, ಆ ಆತ್ಮನೂ ಆಗಿರುವ ಯೇಸುವಿಗೆ ವಿಧೇಯರಾಗಬೇಕು. ಅಂಶ ಪ್ರಿಯರೇ, ಆತನಿಗೆ ವಿಧೇಯರಾಗಬೇಕು. ನಾವು ವಾಕ್ಯವನ್ನು ಧ್ಯಾನಿಸುವ ಮೊದಲು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೇರೆ ದೇವರ ಸಹಾಯಕ್ಕಾಗಿ ಪ್ರಾರ್ಥನೆ. ತಂದೆಯೇ, ಪರಿಶುದ್ಧನೇ, ಸರ್ವಶಕ್ತನೇ, ಇರುವಾತನೇ, ನಮ್ಮನ್ನು ಪರಿಶುದ್ಧ ಲೋಕಕ್ಕೆ ಕರೆದೊಯ್ಯಲು ಬರುವಾತನೇ, ನಿಮಗೆ ಸ್ತೋತ್ರ ವಂದನೆ ಆರಾಧನೆ ಮಹಿಮೆಯುಳ್ಳ ತಂದೆ. ಪ್ರಭುವೇ, ಯೇಸು ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ಸ್ವಾಮಿ. ಸೋಲಿಲ್ಲದ ನಿಮ್ಮ ಹೆಸರಿಗೆ ಸ್ವರ್ಗ, ಮರ್ತ್ಯ, ಪಾತಾಳ, ಜೀವರಾಶಿಗಳು ಮೊಣಕಾಲೂರುವ ನಿಮ್ಮ ನಾಮಕ್ಕೆ ನಾವು ಮಹಿಮೆಯನ್ನು ತರುವಂತೆ ಜೀವಿಸಲು ನಿಮ್ಮ ಪರಿಶುದ್ಧಾತ್ಮ ನೀಡಿರಿ. ವಿಧೇಯರಾದವರಿಗೆ ದಯಪಾಲಿಸಲಾಗುವ ಪರಿಶುದ್ಧಾತ್ಮ ಎನ್ನುವಂತೆ ನಿಮ್ಮ ವಾಕ್ಯ ಕೈಗೊಂಡು ಕೇಳುವವರೇ ಮಾತ್ರವೇ ಆಗಿದ್ದು ನಮ್ಮನ್ನು ನಾವು ಮೋಸಗೊಳಿಸಿಕೊಳ್ಳದೆ ಪಾಲಿಸುವಂತೆ ಬೇಕಾದ ಸ್ವರ್ಗದ ಶಕ್ತಿ ನೀಡಿ ತಂದೆ. ಆರೋಗ್ಯ ನೀಡಿ, ವಿಧೇಯತೆ ನೀಡಿ, ಕೃಪೆ ನೀಡಿರಿ, ಯೇಸು ನಾಮದ ಶಕ್ತಿ ನೀಡಿರಿ. ಅದು ಪ್ರಭುವೇ, ವಾಕ್ಯವನ್ನು ಧ್ಯಾನಿಸಲು ಹೋಗುತ್ತಿರುವಾಗ ಇದಕ್ಕೆ ಅಡ್ಡಿ ಬರುವ ಎಲ್ಲ ದುರಾತ್ಮ ಶಕ್ತಿಯನ್ನು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಮುರಿಯುತ್ತೇವೆ. ಇದರ ಮೂಲಕ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಜೀರ್ಣಿಸಿಕೊಂಡು ನಮ್ಮ ದೇಹಾತ್ಮ ಪ್ರಾಣಗಳಲ್ಲಿ ಶುದ್ಧರಾಗಿ ದೇವರ ಮಕ್ಕಳಾಗುವಂತೆ ಅನುಗ್ರಹಿಸಿರಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆಯೇ, ಪರಿಶುದ್ಧಾತ್ಮನೇ. ಆಮೇನ್, ಆಮೇನ್. ಬನ್ನಿರಿ ಪ್ರೇರೆ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಅಂಶ, ಆತನಿಗೆ ವಿಧೇಯರಾಗಬೇಕು. ಯೇಸುವಿಗೆ ವಿಧೇಯರಾಗಬೇಕು, ಅಥವಾ ಪರಿಶುದ್ಧಾತ್ಮ ದೇವರಿಗೆ ವಿಧೇಯರಾಗಬೇಕೆನ್ನುವ ಅಂಶ. ಆತನಿಗೆ ವಿಧೇಯರಾಗಬೇಕು ಅಂಶದಲ್ಲಿ ನಾವು ನೋಡುವುದಾದರೆ, ಪವಿತ್ರ ಗ್ರಂಥ ಭಾಗದಿಂದ ಮತ್ತಾಯನ ಸುವಾರ್ತೆ 17:5 ಮ್ಯಾಥ್ಯೂ ಗಾಸ್ಪೆಲ್ ಚಾಪ್ಟರ್ 17:5 ಇಲ್ಲಿ ನೋಡುವುದಾದರೆ, ಹೀಗೆ ಮಾತಾಡುತ್ತಿರುವಾಗಲೇ ಕಾಂತಿಯುಳ್ಳ ಮೋಡವು ಅವರ ಮೇಲೆ ಕವಿಯಿತು ಎನ್ನುವ ವಾಕ್ಯ ಪ್ರೇರೆ. ಒಂದು ನಿರ್ದಿಷ್ಟ ದಿನ ಯೇಸು ತನ್ನೊಂದಿಗೆ ತಮ್ಮ ಶಿಷ್ಯರಾದ ಪೇತ್ರ, ಯಾಕೋಬ ಮತ್ತು ಯೋಹಾನ ಈ ಮೂವರನ್ನು ಮಾತ್ರ ಎತ್ತರದ ಪರ್ವತಕ್ಕೆ ಕರೆದೊಯ್ದನು ಮತ್ತು ಅವರ ಮುಂದೆ ರೂಪಾಂತರಗೊಳ್ಳುತ್ತಾನೆ. ಅಲ್ಲಿ ಎಲೀಷ ಮತ್ತು ಮೋಶೆ ಕಾಣಿಸಿಕೊಳ್ತಾರೆ ಹಾಗೂ ಯೇಸುವಿನೊಂದಿಗೆ ಮಾತಾಡುವುದನ್ನು ಈ ಮೂವರು ಶಿಷ್ಯರು ನೋಡಿದರು, ಪೇತ್ರ, ಯಾಕೋಬ, ಯೋಹಾನರು. ಹೀಗೆ ಆ ಮೂವರು ಮಾತನಾಡುತ್ತಿರುವಾಗ ಪ್ರಕಾಶಮಾನವಾದ ಮೋಡವು ಆ ಮೂವರನ್ನು, ಯೇಸುವನ್ನು, ಮೋಶೆಯನ್ನು ಹಾಗೂ ಎಲಿಯನನ್ನು ಆವರಿಸಿತು. ಪ್ರಕಾಶಮಾನವು ತುಂಬ ಮತ್ತು ಹೆಚ್ಚಾಗಿತ್ತು. ಆಗ ಪೇತ್ರ ಯೇಸುವಿಗೆ ಹೇಳಿದನು, ಏನೆಂದು, ಸ್ವಾಮಿ, ನಾವು ಇಲ್ಲೇ ಇರುವುದು ಒಳ್ಳೆಯದು, ಅಪ್ಪಣೆಯಾದರೆ ಇಲ್ಲಿ 3 ಪರ್ಣಶಾಲೆಗಳನ್ನು ಕಟ್ಟುವೆವು, ಅಂದರೆ ಒಂದು ಗುಡಿಸಲನ್ನು ವಾಸ ಮಾಡಲು ಎಂದು, ನಿನಗೊಂದು, ಮೋಶೆಗೊಂದು, ಎಲಿಯನಿಗೊಂದು ಎಂದು ಹೇಳಿದನು. ಮತ್ತಾಯನ ಸುವಾರ್ತೆ 17:4 ನೋಡಬಹುದು. ಹೀಗೆ ಪ್ರೇರೆ, ದೇವರ ಆತ್ಮವು ನಮ್ಮನ್ನು ಆವರಿಸಿದಾಗ ಆತನ ದಿವ್ಯ ಮಹಿಮೆಯ ಬಗ್ಗೆ ನಾವು ತುಂಬ ಜಾಗೃತರಾದಾಗ ನಾವು ಬೇರೆಲ್ಲಿಯೂ ಇರಲು ಬಯಸುವುದಿಲ್ಲ, ಪೇತ್ರನಂತೆ ನುಡಿಯುತ್ತೇವೆ ಆದಷ್ಟು. ಹೀಗೆ ಅನೇಕರು ಅವರ ದೈವಿಕ ಮಹಿಮೆಯ ಬಗ್ಗೆ ತಿಳಿದಿರುವುದಿಲ್ಲ ಮತ್ತು ಯೇಸುವಿನೊಂದಿಗೆ ಅವರು ಕ್ರೈಸ್ತರನ್ನು ಕೇವಲ ಧರ್ಮಕ್ಕೆ ಇಳಿಸಿದ್ದಾರೆ ಎಂದು ಅರ್ಥ. ಪವಿತ್ರಾತ್ಮನ ಮಹಿಮೆಯಿಂದ ತುಂಬಿಕೊಳ್ಳುವುದು ಏನೆಂದು ಅವರಿಗೆ ತಿಳಿದಿಲ್ಲ ಮತ್ತು ಆತ್ಮವಿಲ್ಲದೆ ಯಾವುದೇ ಕ್ರೈಸ್ತನಿಗೆ ಧರ್ಮವಿಲ್ಲ ಎಂಬುದು. ಯೇಸುವೇ ಎಲ್ಲವೂ ಆಗಿದ್ದಾನೆ ಪ್ರಿಯರೇ. ನೀವು ಆ ಪ್ರಭುವನ್ನು ನಂಬಿದರೆ, ಯೇಸುವನ್ನು ನಂಬಿದರೆ ಆತನು ನಿಮ್ಮನ್ನು ಜೀವನ ಮತ್ತು ಪ್ರಕಾಶಮಾನವಾದ ಹಾದಿಯಲ್ಲಿ, ಪರಲೋಕ ಹಾದಿಯಲ್ಲಿ ನಡೆಸುತ್ತಾನೆ ಎನ್ನುವ ಸತ್ಯ. ಹಾಗೂ ಅನೇಕರು ಪ್ರಭು ಯೇಸುವನ್ನು ತಿಳಿದಿಲ್ಲ ಮತ್ತು ಆದ್ದರಿಂದ ಅವರಿಗೆ ತಮ್ಮ ಜೀವನದಲ್ಲಿ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಂಡಿಲ್ಲ. ಹೀಗೆ
ನಿಮ್ಮ ಜೀವನ ಭಾರವನ್ನು ಆತನಿಗೆ ವಹಿಸಿರಿ, ಆತನ ವಶಕ್ಕೆ ಕೊಡಿ. ನೀವು ಬೇರೆಯವರೊಂದಿಗೆ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ದೇವಕುಮಾರ, ವಾಕ್ಯವಾದ ದೇವರಾದ, ದೇವರ ಪ್ರತಿರೂಪವಾದ, ಎಲ್ಲವನ್ನು ಸೃಷ್ಟಿಸಿದ ಯೇಸುವಿನೊಂದಿಗೆ ಮಾತನಾಡಿ. ಎಲ್ಲಕ್ಕೂ ಪರಿಹಾರವಾಗಿರುವ ಯೇಸುವಿನೊಂದಿಗೆ ಮಾತನಾಡಿ. ಎಲ್ಲದರ ಬಗ್ಗೆ ಮತ್ತು ಯಾವುದರ ಬಗ್ಗೆಯಾದರೂ ಆತನೊಂದಿಗೆ ಮಾತನಾಡಬಹುದು. ಆತನು ನಿಮ್ಮನ್ನು ಎಲ್ಲದಕ್ಕಿಂತಲೂ, ಎಲ್ಲರಿಗಿಂತಲೂ ಚೆನ್ನಾಗಿ ಮಾರ್ಗದರ್ಶನ ಮಾಡುತ್ತಾನೆ ಪ್ರಿಯರೇ, ಮತ್ತು ಮುನ್ನಡೆಸುತ್ತಾನೆ ಎಂದು ನೀವು ನಂಬಿ ಪ್ರಾರ್ಥಿಸುವುದಾದರೆ, ಆತನ ಬಳಿಗೆ ಬರುವುದಾದರೆ, ದೇವರ ಬಳಿಗೆ ಬರುವವನು ದೇವರಿದ್ದಾನೆ ಅಂತಲೂ, ಆತನು ತನ್ನನ್ನು ನಂಬುವವರಿಗೆ ಪ್ರತಿಫಲ ದಯಪಾಲಿಸುತ್ತಾನೆ ಅಂತಲೂ ನಂಬುವುದಾದರೆ, ಆತನು ನಿಮ್ಮನ್ನು ನಡೆಸುವುದನ್ನು ನೋಡುತ್ತೀರಿ, ಆಶ್ಚರ್ಯಚಕಿತರಾಗುತ್ತೀರಿ. ನನ್ನಲ್ಲಿ ಸಂದೇಹ ಪಡದವನೇ ಭಾಗ್ಯವಂತನು ಎಂದು ಪ್ರಭು ಯೇಸು ಹೇಳಿದಂತೆ, ಪ್ರಭುವಿನಲ್ಲಿ ಸಂಶಯ ಪಡೆದಿರೋಣ ಪ್ರೇರೆ, ನನ್ನನ್ನು ನೋಡದೆ ನಂಬುವವನು ಹೆಚ್ಚು ಭಾಗ್ಯವಂತನು ಎಂದು ಯೇಸು ತೋಮನಿಗೆ ಹೇಳಿದಂತೆ, ನಾವು ಕೂಡ ತೋಮನಿಗಿಂತಲೂ ಹೆಚ್ಚು ಭಾಗ್ಯದೊಳಗೆ ಪ್ರವೇಶವಾಗುವ ಕಾಲದಲ್ಲಿದ್ದೇವೆ ಎಂದು ನಂಬಿರಿ. ಹೀಗೆ ಪ್ರಭು ನಡೆಸುತ್ತಾನೆ, ಆಶ್ಚರ್ಯಗೊಳಿಸುತ್ತಾನೆ. ಆಶ್ಚರ್ಯಕರನಾದ ಪ್ರಭು ನಮ್ಮನ್ನು ಪ್ರೀತಿಸುತ್ತಿದ್ದಾನೆ. ಶಿಲುಬೆಯಲ್ಲಿ ಪ್ರಾಣ ಕೊಟ್ಟು, ತನ್ನ ಪ್ರಾಣವನ್ನೇ ಕೊಟ್ಟಿರುವುದರಿಂದ ಇನ್ನೇನು ತಾನೇ ಕೊಡದಿರುತ್ತಾನೆ. ಆ ಯೇಸುವಿನ ಪ್ರಾಣಕ್ಕಿಂತ ಅಮೂಲ್ಯವಾದದ್ದು ಯಾವುದಿಲ್ಲ ಪ್ರೇರೆ. ಹೀಗೆ ನಿಮ್ಮ ಜೀವನಕ್ಕಾಗಿ ನೀವು ದೇವರ ಚಿತ್ತವನ್ನು ಪೂರೈಸುವುದನ್ನು ಆತನು ನೋಡುವುದು ಸಂತೋಷವಾಗಿದೆ. ಹೀಗೆ ದೇವರ ಪರಿಶುದ್ಧಾತ್ಮನ ಬಗ್ಗೆ ಮಾತನಾಡುವ ಅನೇಕ ಕ್ರೈಸ್ತರು ಇದ್ದಾರೆ, ಆದರೆ ಆತನಿಗೆ ಅವರು ಒಪ್ಪಿಸಿಕೊಟ್ಟಿಲ್ಲ. ಪ್ರತಿಯೊಬ್ಬ ಕ್ರೈಸ್ತನು ಪರಿಶುದ್ಧಾತ್ಮ ದೇವನಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದನ್ನು, ಮಣಿಯುವುದನ್ನು ಕಲಿಯಬೇಕಾಗಿದೆ. ಶರೀರ ಸ್ವಭಾವದಲ್ಲಿ ಮಗ್ನವಾಗಿರುವುದರ ಪರಿಣಾಮ ಮರಣ. ದೇವರ ಪರಿಶುದ್ಧಾತ್ಮನಲ್ಲಿ, ಅಂದರೆ ದೇವರ ವಾಕ್ಯದ ಪ್ರಕಾರ ದೇವರಾತ್ಮನಿಗೆ ವಿಧೇಯರಾಗಿ ನಡೆಯುವುದಾದರೆ, ನಾವು ದೇವರ ಜೀವ ಶಾಂತಿ ಸಮಾಧಾನದಲ್ಲಿ ಇದ್ದೇವೆ ಎಂದು ಅರ್ಥ ಪ್ರೇರೆ. ಹೀಗೆ ಪ್ರತಿಯೊಬ್ಬ ಕ್ರೈಸ್ತನು ದೇವರಾತ್ಮನಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದನ್ನು, ಮಣಿಯುವುದನ್ನು ಕಲಿಯಬೇಕಾಗಿದೆ ಪ್ರೇರೆ. ನಾನು, ನೀನು, ನಮ್ಮ ಕುಟುಂಬ, ಸಭೆ, ಸಹವಾಸ, ಹೀಗೆ ನೀವು ಪ್ರತಿಭಾನ್ವಿತ ಬೋಧಕ, ಗಾಯಕ, ಕ್ರೀಡಾಪಟು, ಬರಹಗಾರ ಅಥವಾ ರಾಜಕಾರಣಿಯಾಗಿರಬಹುದು, ಆದರೆ ನೀವು ದೇವರ ಆತ್ಮನಿಗೆ, ಪರಿಶುದ್ಧಾತ್ಮನಿಗೆ ಒಪ್ಪಿಸಿಕೊಡದಿದ್ದರೆ, ಯೇಸುವಿನ ಆತ್ಮನಿಗೆ ಒಪ್ಪಿಸಿಕೊಡದಿದ್ದರೆ, ವಾಕ್ಯ ಪ್ರಕಾರ ನಡೆಯಲು ಸೋತು ಹೋದರೆ, ನಿಮ್ಮ ಜೀವನದಲ್ಲಿ ಬೆಳಕಿಲ್ಲ. ಪಾಪಕ್ಕೆ ಜಾಗ ಕೊಟ್ಟರೆ ಬೆಳಕಿಲ್ಲ. ಸೈತಾನನಿಗೆ ಜಾಗ ಕೊಡಬೇಡಿರಿ ಎಂದು ಎಫೆಸ ಪತ್ರಿಕೆ 4:5 ನೋಡುತ್ತೇವೆ. ಹೌದು ಪ್ರೇರೆ, ಸೈತಾನನಿಗೆ ಜಾಗ ಕೊಡದಂತೆ ದೇವರಲ್ಲಿ ಬಲವಾಗಿ ಪ್ರಾರ್ಥಿಸಿರಿ. ದೇವರ ವಾಕ್ಯಕ್ಕೆ, ದೇವರ ಆತ್ಮನಿಗೆ, ದೇವರ ಶಿಲುವೆಯ ಶಕ್ತಿಗೆ, ಪ್ರೀತಿಗೆ, ವಾರ್ತೆಗೆ ಜಾಗ ಕೊಡಬೇಕಾಗಿದೆ ಪ್ರೇರೆ. ಹೀಗೆ ನಾವು ಕೊಟ್ಟರೆ ನಮ್ಮ ಜೀವನದಲ್ಲಿ ಬೆಳಕಿರುತ್ತದೆ, ಇಲ್ಲದಿದ್ದರೆ ನಮ್ಮ ಜೀವನದಲ್ಲಿ ಬೆಳಕಿಲ್ಲ. ಆತನು ದೇವರ ಬೆಳಕಾಗಿದ್ದಾನೆ ಯೇಸು. ನೀವು ಆತನಿಗೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತೀರೋ, ಆ ದೇವರ ಆತ್ಮನು, ದೇವರ ವಾಕ್ಯವೂ ಆದ ಯೇಸುವಿಗೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತೀರೋ, ಅಷ್ಟು ಆತನ ಮಹಿಮೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಮೂಲಕ ಹೊರಹೊಮ್ಮುತ್ತದೆ ಎನ್ನುವ ಸತ್ಯ. ಅಂತ ಮಹಿಮೆ, ಹೊರಹೊಮ್ಮುವ ಮಹಿಮೆ, ನಮ್ಮನ್ನೇ ನಾವು ದೇವರ ವಾಕ್ಯಕ್ಕೆ, ದೇವರ ಆತ್ಮನಿಗೆ ಒಪ್ಪಿಸಿಕೊಡುವ ಮಹಿಮೆ, ನಮ್ಮನ್ನು ಆಶ್ಚರ್ಯಚಕಿತವಾಗಿ ಮುನ್ನಡೆಸುವ ಪ್ರಭುವಿನ ಮಹಿಮೆ, ನಮ್ಮ ಭಾರವೆಲ್ಲ ಪ್ರಭು ಯೇಸುವಿಗೆ ಒಪ್ಪಿಸಿಕೊಡುವ ಮಹಿಮೆ, ಧರ್ಮಕ್ಕೆ ಇಳಿಯದೆ ದೇವರ ವಾಕ್ಯವಾದ ದೇವರ ಬಳಿಗೆ, ದಾರಿಯಾದ ಯೇಸುವಿನ ಬಳಿಗೆ ವಿಶ್ವಾಸದಲ್ಲಿ ಇಳಿಯುವಂತೆ ನಮ್ಮನ್ನು ಪ್ರಕಾಶಮಾನವಾದ ಆದಿಯಲ್ಲಿ ನಡೆಸುವ ಹಾಗೂ ಪ್ರಭುವಿನೊಂದಿಗೆ ಕಾಂತಿಯುಳ್ಳ ಸ್ಥಳದಲ್ಲಿ ನೆಲೆಗೊಂಡಿರುವಂತೆ, ಹೀಗೆ ಆತನಿಗೆ ವಿಧೇಯರಾಗಿ ಮಾಡುವಂಥ, ದೇವರ ಪರಿಶುದ್ಧಾತ್ಮನಿಂದ ತುಂಬಿಕೊಳ್ಳುವಂತೆ ಪ್ರಭುವೇ ನಮ್ಮೆಲ್ಲರನ್ನು ಅನುಗ್ರಹಿಸಿ ಕಾಯ್ದು ಕಾಪಾಡಲಿ. ಆಮೇನ್, ಆಮೇನ್. ಪ್ರೇರೆ, ಒಂದು ಆತ್ಮೀಯ ಗೀತೆಯನ್ನು ಆಡಿಕೊಂಡು ಏಕ ಮನಸ್ಸಿನೊಂದಿಗೆ ದೇವರಲ್ಲಿ ಒಂದಾಗೋಣ. ಆತನ ಶಿಲುಬೆಯ ಶಕ್ತಿಯನ್ನು, ಪ್ರಭುವಿನ ಶಾಂತಿಯನ್ನು
ಆ ಯೇಸುನಾಮದ ಮಹಿಮೆಯನ್ನು, ಆತನ ನಾಮದಲ್ಲಿರುವ ವಾಕ್ಯದಲ್ಲಿರುವ ಭಯಭಕ್ತಿಯನ್ನು, ದೇವದೂತರ ಕಾವಲನ್ನು, ಕೃಪೆಯನ್ನು, ರಕ್ಷಣೆಯನ್ನು, ಯೇಸು ರಕ್ತದ ಶುದ್ಧೀಕರಣವನ್ನು, ಸಾನ್ನಿಧ್ಯವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ ಪ್ರೇರೆ. ಹಾಲೆಲುಯ್ಯಾ, ಥ್ಯಾಂಕ್ ಯು ಜೀಸಸ್. ಹಾಡಿಕೊಂಡು ದೇವರನ್ನು ಮಹಿಮೆ ಪಡಿಸೋಣ ಪ್ರೇರೆ. ಹಾಡು ಹಾಡಿನ ಭಾಗದಲ್ಲಿ ನೀವೆಲ್ಲರೂ ಒಂದೇ ಮನಸ್ಸುಳ್ಳವರಾಗಿ ದೇವರನ್ನು ಆಶ್ರಯಿಸಿಕೊಳ್ಳೋಣ ಯೇಸು ನಾಮದಲ್ಲಿ. ಆಮೇನ್. ಪ್ರೇಸ್ ದ ಲಾರ್ಡ್. ಥ್ಯಾಂಕ್ ಯು ಜೀಸಸ್. ಪ್ರೇಸ್ ಟು ಜೀಸಸ್. ವಿ ವರ್ಷಿಪ್ ಯು ಜೀಸಸ್. ಹಾಲೆಲುಯ್ಯಾ, ಹಾಲೆಲುಯ್ಯಾ, ಹಾಲೆಲುಯ್ಯಾ. ಪ್ರೇರ್ ಹಾಡು ರಾಜ ಜಗತ್ತಿಳಿದಂಥ ನನ್ನೇಸು ರಾಜ. ಪ್ರೇರೆ ಹಾಡು ರಾಜ ನನ್ನೇಸು ರಾಜ. ಜಗತ್ತಿಳಿದಿದೆ ಪ್ರೇರೆ ಯೇಸುವನ್ನು, ಇನ್ನೂ ಅನೇಕರು ತಿಳಿದಿಲ್ಲ ಪ್ರೇರೆ. ಆ ನರಕದಿಂದ ತಪ್ಪಿಸಿಕೊಂಡು ಪರಲೋಕ ಮಾರ್ಗವಾದ ಯೇಸುವನ್ನು ವಿಶ್ವಾಸೋಣ, ಯೇಸುವಿನ ವಾರ್ತೆ ಸಾರೋಣ ಪ್ರೇರೆ. ಹಾಲೆಲುಯ್ಯಾ. ರಾಜ ಜಗತ್ತಿಳಿದಂಥ ನನ್ನೇಸು ರಾಜ, ರಾಗದೊಳಗೆ ಅನುರಾಗ ವಸುರಿಸಿದಂತ ನಮ್ಮ ಬಂಧವು ಅನುಬಂಧವು, ನಮ್ಮ ಬಂಧವು ಯೇಸುವೇ ಅನುಬಂಧವು. ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ, ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ. ರಾಜ ಜಗತ್ತಿಳಿದಂತ ನನ್ನೇಸು ರಾಜ. ಹೌದು ಪ್ರೇರೆ, ಜಗತ್ತಿಳಿದಂತ ಯೇಸು ರಾಜ. ಯಾರು ನಿಜವಾದ ದೇವರ ವಿಶ್ವಾಸಿದ್ದಾರೋ ಅವರು ಲೋಕ ಅಳಿದು ಹೋಗುವುದು, ನಾವಾದರೂ ಯೇಸುವ ಮೂಲಕ ನಿತ್ಯ ಜೀವಿಗಳಾಗಿ ದೇವರನ್ನು ದರ್ಶಿಸುವೆವು ಅಂತ ಕೃಪೆ ಭಾಗ್ಯ ನಿಮಗೆ ಉಂಟಾಗಲಿ ಪ್ರೇರೆ. ನಮ್ಮ ಬಂಧ ಅನುಬಂಧ ಪ್ರೇರೆ ಯೇಸುವಿನೊಂದಿಗೆ ಬೇರ್ಪಡಿಸಲು ಯಾರಿಂದ ಸಾಧ್ಯವಿಲ್ಲ. ಹಾಲೆಲುಯ್ಯಾ ಅಂತ ಕೃಪೆ ನಿಮಗೆ ಉಂಟಾಗಲಿ ಪ್ರೇರೆ. ಈ ಮೂಲಕ ದೀನ ಸ್ಥಿತಿಯಲ್ಲಿಯೂ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು ಧುಮುಕಿದರು ಸಂತೃಪ್ತಿ ಪಡೆದೇ ಇರುವೆನು. ದೀನ ಸ್ಥಿತಿಯಲ್ಲಿಯೂ ಯೇಸುವೆ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು ಧುಮುಕಿದರು ಸಂತೃಪ್ತಿ ಪಡೆದೇ ಇರುವೆನು. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸುವೇ. ನಿತ್ಯವೂ ಆರಾಧನೆಗೆ ನನ್ನಾಧಾರವೇ, ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸಪ್ಪ. ರಾಜ ಜಗತ್ತಿಳಿದಂತ ನನ್ನೇಸು ರಾಜ, ರಾಗದೊಳಗೆ ಅನುರಾಗ ವಸುರಿಸಿದಂತ ನಮ್ಮ ಬಂಧವು ಅನುಬಂಧವು, ನಮ್ಮ ಬಂಧವು ಅನುಬಂಧವು. ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ, ಬೇರ್ಪಡಿಸಲಾರರು ಯಾರಾದರೂ ಮತ್ತೆ ನಮೇಸು ರಾಜ. ಅದು ಪ್ರೇರೆ, ದೀನ ಸ್ಥಿತಿಯಲ್ಲಿಯೂ ಸಂಪನ್ನ ಸ್ಥಿತಿಯಲ್ಲಿಯೂ ನಡೆದರು ಧುಮುಕಿದರು ಆ ಸಂತೃಪ್ತಿ ಉಳ್ಳವರಾಗಿರುತ್ತೆ ಪ್ರೇರೆ. ಯೇಸು ನಾಮದಲ್ಲಿ ಆತನ ನಿತ್ಯ ವಿಶ್ವಾಸ, ಆತನ ವಾಕ್ಯದಲ್ಲಿ ಕೈಗಳು ನಡೆಯುವಾಗ ಯೇಸುವೆ ನಮಗೆ ನಿತ್ಯ ಆರಾಧನೆಗೆ ಆಧಾರ ಪ್ರೇರೆ. ಸ್ತೋತ್ರ ಬಲಿ ನಮ್ಮ ದೇಹ ಆತ್ಮ ಪ್ರಾಣಗಳಿಂದ ಯೋಚನೆಯಿಂದ ದೇವರ ಸೇವೆ ಮಾಡುತ್ತಾ ದೇವರ ಪ್ರೀತಿಸುತ್ತಾ ದೇವರಿಗೆ ಸ್ತೋತ್ರ ಬಲಿ ಅರ್ಪಿಸೋಣ ಪ್ರೇರೆ ನಮ್ಮ ಜೀವಿತವನ್ನು. ಹಾಲೆಲುಯ್ಯಾ. ಥ್ಯಾಂಕ್ ಯು ಜೀಸಸ್. ಬಲಹೀನತೆಯಲ್ಲಿಯೂ ಅವಮಾನದಲ್ಲಿಯೂ ಬಿದ್ದರು ಕುಗ್ಗಿದರು ನಿನ್ನ ಕೃಪೆ ಪಡೆದೇ ಇರುವೆ.
ಯೇಸುವೆ ಬಲಹೀನತೆಯಲ್ಲಿಯೋ ಅವಮಾನದಲ್ಲಿಯೋ ಬಿದ್ದರು ಕುಗ್ಗಿದರು ನಿನ್ನ ಕೃಪೆ ಪಡೆದೇ ಇರುವೆನು ನಿತ್ಯವೂ ಆರಾಧನೆಗೆ ನನ್ನ ಆಧಾರವೇ ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸಪ್ಪ ನಿತ್ಯವೂ ಆರಾಧನೆಗೆ ನನ್ನ ಆಧಾರವೇ ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸಪ್ಪ ರಾಜ ಜಗತಿಳಿದಂತ ನನ್ನೇಸು ರಾಜ ರಾಗದುಳು ಅನುರಾಗವ ಸುರಿಸಿದಂತ ನಮ್ಮ ಬಂಧವು ಅನುಬಂಧ ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ ಸ್ವಾಮಿ ಬೇರ್ಪಡಿಸಬಲ್ಲರೆ ಯಾರೊಬ್ಬರು ಮತ್ತೇನಾದರೂ ರಾಜ ಜಗತಿಳಿದಂತ ನನ್ನೇಸು ರಾಜ ಹೌದು ಸ್ವಾಮಿ ಬಲಹೀನತೆಯಲ್ಲಿ ಅವಮಾನದಲ್ಲಿ ಬಿದ್ದರು ಕುಗ್ಗಿದರು ನಿನ್ನ ಕೃಪೆ ನಮ್ಮನ್ನು ಬಿಟ್ಟಿಲ್ಲ ಸ್ವಾಮಿ ನಿನ್ನ ಪ್ರೀತಿ ಶಿಲುವೆ ಪ್ರೀತಿ ನಿನ್ನ ರಕ್ತ ಸುರಿಸಿ ಪ್ರಾಣ ಕೊಟ್ಟ ಪ್ರೀತಿ ಮರಣ ಜಯಿಸಿ ಮೃತ್ಯುಂಜಯನಾಗಿ ನಮ್ಮ ಮಧ್ಯೆ ವಾಸಿಸುವ ಪ್ರೀತಿ ವೃತ್ತಿಯಾಗಿ ಆತ್ಮವಾಗಿ ಓ ಜೀವ ಜೀವವಾಗಿ ನಮ್ಮ ಮಧ್ಯೆ ಇದ್ದೀರಿ ಸ್ವಾಮಿ ಸ್ತೋತ್ರ ನಿತ್ಯ ಆರಾಧನೆ ನೀವೇ ಪಾತ್ರ ಪ್ರಭುವೆ ಸಿಯೋನು ಶಾಲೆ ನಮ್ಮ ನಿತ್ಯ ನಿವಾಸವೋ ಸೇರುವುದೇ ನನ್ನ ಧ್ಯಾನವೂ ಈ ಆಶೆ ಪಡೆದೆ ಇರುವೆನು ಸಿಯೋನು ಶಾಲೆ ಪುರವು ನಮ್ಮ ನಿತ್ಯ ನಿವಾಸವೋ ಸೇರುವುದೇ ಆಶೆ ತುಂಬಿಕೊಂಡಿರುವೆನು ರಾಜ ನಿತ್ಯವು ಆರಾಧನೆಗೆ ನಾದಾರವೇ ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸಪ್ಪ ನಿತ್ಯವು ಆರಾಧನೆಗೆ ನನ್ನಾದಾರವೇ ಸ್ತೋತ್ರ ಬಲಿಯು ನಿನಗೆ ಅರ್ಪಿಸುವೆನು ಯೇಸುವೇ ರಾಜ ಜಗತಿಳಿದಂತ ನನ್ನೇಸು ರಾಜ ರಾಗದೊಳು ಅನುರಾಗ ವಸುರಿಸಿದಂತ ನಮ್ಮ ಬಂಧವು ಅನುಬಂಧವು ನಮ್ಮ ಬಂಧವು ಅನುಬಂಧವು ಬೇರ್ಪಡಿಸಲಾರರು ಯಾರಾದರೂ ಮತ್ತೇನಾದರೂ ಬೇರ್ಪಡಿಸಬಲ್ಲರೆ ಯಾರಾದರೂ ಮತ್ತೇನಾದರೂ ರಾಜ ಜಗ ಅರಿತಂತ ನನ್ನೇಸು ರಾಜ ಆಮೇನ್ ಹೌದು ಪ್ರೇರೆ ಜಗ ತಿಳಿದಂತ ನಮ್ಮೇಸು ರಾಜ ಬೇರ್ಪಡಿಸಲಾರರು ಯಾರಾದರೂ ಮತ್ತೇನಾದರೂ ಹೌದು ಪ್ರೇರೆ ಅಂತ ಬಂಧನ ಪರಿಶುದ್ಧಾತ್ಮನ ಮೂಲಕ ನಮ್ಮೆಲ್ಲರಿಗೂ ತಂದೆ ದೇವರು ಯೇಸುನಾಮದಲ್ಲಿ ನೀಡಲಿ ಆಮೇನ್ ಪ್ರಾರ್ಥನೆ ಮಾಡಿಕೊಂಡು ಒಂದು ಅಧಿಕಾರದ ಪ್ರಾರ್ಥನೆ ಮಾಡಿಕೊಂಡು ದೇವರ ಅನುಗ್ರಹ ಸ್ವಂತವಾಗಿಸಿಕೊಳ್ಳೋಣ ಪ್ರೇರೆ ಪ್ರಾರ್ಥನೆ ಪ್ರಿಯ ತಂದೆಯೇ ನೀವು ನನಗಾಗಿ ನಿಮ್ಮ ಮಕ್ಕಳೆಲ್ಲರಿಗಾಗಿ ನಿಯೋಜಿಸಿದ ಮಾರ್ಗದಲ್ಲಿ ಯೇಸುನಾಮದಲ್ಲಿ ಮುನ್ನಡೆಸಲ್ಪಟ್ಟ ಮತ್ತು ಮಾರ್ಗದರ್ಶಿಸಲ್ಪಟ್ಟ ದೇವರ ಆತ್ಮನಿಂದ ತುಂಬಿದ ಆಶೀರ್ವಾದ ಮತ್ತು ಸವಲತ್ತಿಗಾಗಿ ಧನ್ಯವಾದಗಳು ನಾನು ವಾಕ್ಯ ಕೇಳುವ ನಿಮ್ಮ ಮಕ್ಕಳೆಲ್ಲರೂ ದೇವ ನಿಮ್ಮ ಪರಿಶುದ್ಧಾತ್ಮನಾದ ನಮ್ಮ ಒಡೆಯನಿಗೆ ಸಂಪೂರ್ಣವಾಗಿ ನೀಡಲ್ಪಟ್ಟಿದ್ದೇವೆ ಹಾಗೂ ಯೇಸುವಿನ ಆತ್ಮನ ಮಹಿಮೆ ಮತ್ತು ಆಶೀರ್ವಾದಗಳು ಇಂದು ನನ್ನ ಮೂಲಕ ನಮ್ಮ ಮೂಲಕ ವ್ಯಕ್ತವಾಗುತ್ತವೆ ಏಕೆಂದರೆ ನನ್ನ ಜಗತ್ತನ್ನು ಯೇಸು ನಾಮದಲ್ಲಿ ಪರಿಶುದ್ಧಾತ್ಮನ ಆತ್ಮೀಕ ಉಪಸ್ಥಿತಿಯಿಂದ
ಯೇಸುವಿನ ಹೆಸರಿನಲ್ಲಿ ಪ್ರಭಾವಿಸುತ್ತೇನೆ. ಆಮೆನ್, ಆಮೆನ್. ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಫಾದರ್, ಥ್ಯಾಂಕ್ ಯು ಹೋಲಿ ಸ್ಪಿರಿಟ್. ಹೌದು ಪ್ರೇರೆ, ಇಂಥ ಪ್ರಿಯ ದೇವರಿಗಾಗಿ ಸಂಪೂರ್ಣವಾಗಿ ನಮ್ಮನ್ನು ದೇವರ ಮಕ್ಕಳನ್ನಾಗಿಸುವ ಪರಿಶುದ್ಧಾತ್ಮನಿಗಾಗಿ, ಯೇಸುವಿಗೆ ವಿಧೇಯರಾಗುವಂತೆ ಮಾಡುವ ಪರಿಶುದ್ಧಾತ್ಮನಿಗಾಗಿ ಜಗತ್ತಿನಲ್ಲಿ ಆತ್ಮಿಕ ದೇವರ ಪ್ರಸನ್ನತೆಯನ್ನು, ಉಪಸ್ಥಿತಿಯನ್ನು ನಮ್ಮ ದೇಹಾತ್ ಪ್ರಾಣಗಳಲ್ಲಿ, ಕುಟುಂಬಗಳಲ್ಲಿ, ಸಭೆಗಳಲ್ಲಿ, ಸಮಾಜದಲ್ಲಿ ತರುವ ದೇವರ ವಾಕ್ಯವಾದ ಯೇಸುವಿಗೆ, ದೇವರಾತ್ಮನಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ಜೀವಿತದಲ್ಲಿ ನಮ್ಮ ಮೂಲಕ ಯೇಸು ಅನೇಕರನ್ನು ಪ್ರಭಾವಿಸುವಂತಾಗಲಿ. ಪರಿಶುದ್ಧ ನೀತಿ ನಿಷ್ಕಳಂಕ ಅಮರ ಮಾರ್ಗಕ್ಕೆ ನಡೆಸುವಂತಾಗಲಿ. ಯೇಸು ನಾಮದಲ್ಲಿ ಆಮೆನ್. ಪ್ರೇರೆ, ವಾಕ್ಯವನ್ನು ಅಲಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪವಿತ್ರ ಬೈಬಲ್ ಸತ್ಯವೇದವನ್ನು ಧ್ಯಾನಿಸಿರಿ. ಪ್ರೀತಿ ಸ್ವರೂಪನಾದ ದೇವರು, ಆ ಮಾರ್ಗದರ್ಶನ ಮಾಡುವ ಪರಿಶುದ್ಧಾತ್ಮನು, ಸ್ತುತಿಗಳಲ್ಲಿ ವಾಸಿಸುವ ತಂದೆ ತನ್ನ ದೈವಿಕ ಜ್ಞಾನವನ್ನು ನೀಡಿ, ಸ್ಫೂರ್ತಿ ನೀಡಿ, ಸ್ವರ್ಗದ ಬೆಳಕು ನೀಡಿ, ಕುಂದಿಲ್ಲದ ಎಲ್ಲ ವರದಾನಗಳನ್ನು ನಿಮಗೆ ಅನುಗ್ರಹಿಸುವಂತಾಗಲಿ. ದೇವಕುಮಾರ ಯೇಸುವಿನ ಪರಿಶುದ್ಧ ನಾಮ ಶಕ್ತಿ, ವಾಕ್ಯಶಕ್ತಿ, ಆತ್ಮಶಕ್ತಿ ನಿಮ್ಮೊಂದಿಗೂ, ನಿಮ್ಮ ಕುಟುಂಬದೊಂದಿಗೂ, ನಿಮಗೆ ಸಂಬಂಧಿಸಿದ ಎಲ್ಲ ಕಾರ್ಯಗಳೊಂದಿಗೂ ಇಂದಿಗೂ ಎಂದೆಂದಿಗೂ ಆತನಿಗೆ ವಿಧೇಯರಾಗುವ ಮೂಲಕ ನೆಲೆಗೊಂಡಿರಲಿ. ಕಾಂತಿಯೊಂದಿಗೆ ಯೇಸು ನಾಮದಲ್ಲಿ ದಯಿಸುವ ಅಗ್ನಿಯ ದೇವರು ನಮ್ಮೆಲ್ಲರನ್ನು, ನಿಮ್ಮನ್ನು ಕಾಯ್ದು ಕಾಪಾಡಲಿ. ಆಮೆನ್. ತಂದೆ ಕುಮಾರ ಪರಿಶುದ್ಧಾತ್ಮನ ಕೃಪೆ, ಪ್ರೀತಿ, ಸಹವಾಸ ನಿತ್ಯವೂ ನಿಮ್ಮೊಂದಿಗಿರಲಿ, ನಿಮ್ಮ ಕುಟುಂಬದೊಂದಿಗಿರಲಿ. ಯೇಸು ನಾಮದಲ್ಲಿ ಆಮೆನ್. ಮತ್ತೊಂದು ವಾಕ್ಯಭಾಗದಲ್ಲಿ ದೇವಚಿತ್ತವಾದರೆ ಯೇಸು ನಾಮದಲ್ಲಿ ಭೇಟಿಯಾಗೋಣ ಪ್ರೇರೆ. ಅಲ್ಲಿವರೆಗೆ ಪ್ರಭುವಿನ ಶಿಲುಬೆ ಶಕ್ತಿ ನಿಮ್ಮೊಂದಿಗಿರಲಿ. ಯೇಸು ರಕ್ತದ ಶುದ್ಧೀಕರಣದೊಂದಿಗೆ ಆಮೆನ್, ಆಮೆನ್.